ಮಣಿಪುರ ಸಂಘರ್ಷ ಆಡಳಿತ ಮತ್ತು ವಿಪಕ್ಷಗಳ ಮಧ್ಯೆ ನಡೆಯತಾ ಇದೆ ಫೈಟ್ ಮೋದಿ ನೇತೃತ್ವದ ಸರ್ಕಾರಕ್ಕೆ ವರದಿ ಮೂಲಕ ಕೊಡ್ತಾ ಇದ್ದಾರೆ ಟಕ್ಕರ್ ಮಣಿಪುರಕ್ಕೆ ಇಂಡಿಯಾ ಮೈತ್ರಿಕೂಟದ ಸದಸ್ಯರ ನಿಯೋಗ ಭೇಟಿಯನ್ನ ಕೊಡುತ್ತೆ ಸತ್ಯ ಸತ್ಯತೆಯ ಅನ್ವೇಷಣೆಯನ್ನ ಮಾಡಿ ಒಂದು ರಿಪೋರ್ಟ್ ಅನ್ನು ಆಡಳಿತ ಪಕ್ಷಕ್ಕೆ ಕೊಡುತ್ತೆ ಯಾಕಂದ್ರೆ ಆಡಳಿತ ಪಕ್ಷ ಮುಂದೆ ಬರ್ತಾ ಇಲ್ಲ ಯಾವ ವಿಚಾರಕ್ಕೂ ಕೂಡ ಇಲ್ಲಿ ತಲೆ ಕೆಡಿಸಿಕೊಳ್ಳತಿಲ್ಲ ತುಟಿ ಬಿಚ್ಚತಾ ಇಲ್ಲ ಈ ವಿಚಾರನೆ ರಾಜ್ಯ ಲೋಕಸಭೆಯಲ್ಲಿ ಕೂಡ ಸಾಕಷ್ಟು ಸದ್ದುಗೊಂದಲಕ್ಕೆ ಕಾರಣ ಆಯಿತು ಇದೀಗ ಇಂಡಿಯಾ ಮೈತ್ರಿ ಕೂಟದ ಸದಸ್ಯರ ನಿಯೋಗ ಭೇಟಿಯನ್ನ ಕೊಟ್ಟು ಆ ವರದಿಯನ್ನ ಮೋದಿ ಅವರ ಕೈಗೆ ತಲುಪಿಸಬೇಕು ಅನ್ನುವಂತ ಪ್ಲಾನ್ ನಲ್ಲಿ ಇದ್ದಾರಂತೆ ಅದರ ಸಿದ್ಧತೆ ನಡೆಯತಾ ಇದೆ ಡಿಎಂಕೆ ಯ ಕರಿಮೋಳಿ ಎನ್ಸಿಪಿ ಯ ವಂದನಾ ಚೌಹಾಣ್ ಕಾಂಗ್ರೆಸ್ ನ ಮಲ್ಲಿಕಾರ್ಜುನ್ ಖರ್ಗೆ ಆರ್ಎಲ್ಡಿ ಯ ಜಯಂತ್ ಚೌಧರಿ ಆರ್ಜೆಡಿ ಯ ಮನೋಜ್ ಆರ್ಎಸ್ಪಿ ಯ ಎನ್ಕೆ ಪ್ರೇಮಚಂದ್ ವಿಸಿಕೆ ಯ ತಿರುಮಾವಳನ್ ಇವರೆಲ್ಲರೂ ಕೂಡ ಭೇಟಿ ಕೊಡ್ತಾರೆ 20 ವಿರೋಧ ಪಕ್ಷ ಸಂಸದರ ನಿಯೋಗ ಸ್ಥಳಕ್ಕೆ ಭೇಟಿಯನ್ನ ಕೊಡಲಿದ್ದು ವರದಿಯನ್ನ ಸಲ್ಲಿಕೆ ಮಾಡುತ್ತೆ ಎರಡು ದಿನಗಳ ಅಧ್ಯಯನವನ್ನ ನಡೆಸಿ ಸರ್ಕಾರಕ್ಕೆ ವರದಿ ಸಲ್ಲಿಕೆಯನ್ನ ಮಾಡಲಾಗುತ್ತೆ ಕಾಂಗ್ರೆಸ್ನ ಅಧೀರ್ ರಂಜನ್ ಚೌಧರಿ ಗೌರವ್ ಗೊಗೋಯ್ ಈ ನಿಯೋಗ ಭೇಟಿಯನ್ನ ಕೊಡಲಿದೆ ಒಂದು ಟಾರ್ಗೆಟ್ ನ ಇಟ್ಕೊಂಡು ಮೋದಿ ಸರ್ಕಾರದ ಅವರದ್ದೇ ಒಂದು ಬಿಜೆಪಿಯ ಸರ್ಕಾರ ಇರುವಂತಹ ರಾಜ್ಯ ಮಣಿಪುರ ಅಲ್ಲಿ ನಡೆದಂತಹ ಕುಕಿ ಸಮುದಾಯದಲ್ಲಿ ಅವಮಾನಿಯ ಘಟನೆ ಇದನ್ನ ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ರು ಬಟ್ ಯಾವುದು ಕೂಡ ವರ್ಕ್ ಆಗಲಿಲ್ಲ ಇದೀಗ 20 ಸದಸ್ಯರ ನಿಯೋಗ ಪ್ರಯಾಣವನ್ನ ಬೆಳೆಸ್ತಾ ಇದೆ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇರಬಹುದು ಎಲ್ಲರೂ ಕೂಡ ಇಂಡಿಗೋ ವಿಮಾನದಲ್ಲಿ ಪ್ರಯಾಣವನ್ನ ಬೆಳೆಸೋದಿಕ್ಕೆ ರೆಡಿಯಾಗಿದ್ದಾರೆ ಅಧೀರ್ ರಂಜನ್ ಚೌಧರಿ ಎನ್ಐಸಿ ಅಂದ್ರೆ ಕಾಂಗ್ರೆಸ್ನಿಂದ ಇವ್ರು ಹೋಗ್ತಾ ಇರೋದು ಗೌರವ್ ಗೊಗೋಯ್ ಕೂಡ ಕಾಂಗ್ರೆಸ್ನ ಸದಸ್ಯರವರು ಕೂಡ ಹೊರಟಿದ್ದಾರೆ ರಾಜೀವ್ ರಂಜನ್ ಸಿಂಗ್ ಜೆಡಿಯುವಿಂದ ಹೊರಟಿರೋದು ಸುಷ್ಮಿತಾ ದೇವ್ ಟಿಎಂಸಿಯಿಂದ ಹೊರಟಿದ್ದಾರೆ ಮಣಿಪುರಕ್ಕೆ ಇನ್ನ ಕನಿಮೋಜಿ ಅವರು ಕೂಡ ಹೊರಟಿರೋದು ಡಿಎಂಕೆ ಪಾರ್ಟಿಯಿಂದ ಸಂತೋಷ್ ಕುಮಾರ್ ಹಾಗೆ ಎ ರಹೀಂ ಮನೋಜ್ ಕುಮಾರ್ ಜಾವದ್ ಅಲಿ ಖಾನ್ ಇನ್ನ ಮೊಹಮ್ಮದ್ ಫೈಜಲ್ ಆಗಿರಬಹುದು ಅನಿಲ್ ಪ್ರಸಾದ್ ಹೆಗ್ಡೆ ಆಗಿರಬಹುದು ಮೊಹಮ್ಮದ್ ಬನ್ಸೀರ್ ಆಗಿರಬಹುದು ಪ್ರೇಮ್ ಚಂದ್ರನ್ ಆಗಿರಬಹುದು ಸುಶೀಲ್ ಗುಪ್ತಾ ಅರವಿಂದ್ ಸಾವಂತ್ ಹಾಗೆ ರವಿಕುಮಾರ್ ಜಯಂತ್ ಸಿಂಗ್ ಇವರೆಲ್ಲರೂ ಕೂಡ 20 ಜನ ಒಟ್ಟಾರೆಯಾಗಿ ಪ್ರಯಾಣವನ್ನ ಬೆಳೆಸಿದ್ದಾರೆ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಇಂಡಿಗೋ ವಿಮಾನದಲ್ಲಿ 20 ಜನರು ಪ್ರಯಾಣವನ್ನ ಬೆಳೆಸ್ತಾ ಇರೋದು ಅಧ್ಯಯನವನ್ನ ನಡೆಸಿ ವರದಿಯನ್ನ ಸಲ್ಲಿಕೆ ಮಾಡುವಂತಹ ಉದ್ದೇಶದಿಂದ